ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ನ. ವೆಲ್ಕಮ್ ಟು ಮೈ ಚಾನಲ್. ನಾವು ಒಂದು ಹೊಸ ಪ್ರಾಡಕ್ಟ್ನೊಂದಿಗೆ ನಿಮ್ಮೊಂದಿಗೆ ಮತ್ತೆ ಭೇಟಿ ಆಗ್ತಾ ಇದ್ದೀವಿ. ಬಹಳ ದಿವಸ ಆದರೂ ಮತ್ತೆ ನಾವು ಸಿಗ್ತಾ ಇದ್ದೀವಿ. ಜಸ್ಟ್ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡೋಣ. ಓಕೆ, ಲೆಟ್ಸ್ ಗೋ. ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಅನ್ಬಾಕ್ಸಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್ನ ಅನ್ಬಾಕ್ಸಿಂಗ್ ಈಗ ಪ್ರಾರಂಭವಾಗ್ತಾ ಇದೆ. ತಾವೆಲ್ಲರೂ ನಮ್ಮ ಅನ್ಬಾಕ್ಸಿಂಗ್ ನೋಡ್ತಾ ಇದ್ದೀರಿ. ಓಪನ್ ಆಗ್ತಾ ಇದೆ. ಏನಪ್ಪ ಇದು ಅಂತಂದರೆ, ಈಗ ನಾವು ಟಿ ವಿ ಮುಂದೆ ಕೂತ್ಬಿಟ್ರೆ ಅಥವಾ ಲ್ಯಾಪ್ಟಾಪ್ ಮುಂದೆ ಕೂತ್ಬಿಟ್ರೆ ಅಥವಾ ಡೆಸ್ಕ್ಟಾಪ್ ಮುಂದೆ ಕೂತ್ಬಿಟ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆ ಶಿವನೇ ಗತಿ. ಸೊ ಹಾಗಾಗಿ ನಿಮಗೆ ಒಂದು ಒಳ್ಳೆ ಟೈಮ್ ಸಿಗಬೇಕು, ನೋಡಬೇಕು ಅನ್ನೋದಕ್ಕಾಗಿ ನಾವು ಗಡಿಯಾರ ಅನ್ನೋದನ್ನು ಬಿಟ್ಟು ಒಂದು ಡಿಜಿಟಲ್ ಒಂದು ಕ್ಲಾಕ್ ಅಂತಲೂ ಹೇಳ್ಬೋದು. ಇದಕ್ಕೆ ಬಹಳ ಸೂಪರ್ ಆಗಿದೆ, ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ, ಪ್ಲಾಸ್ಟಿಕ್ ಎಲ್ಲ ಓಪನ್ ಮಾಡಿದ ತಕ್ಷಣ ನಿಮಗೆ ಮೊದಲಿಗೆ ಬರುವಂಥದ್ದು ಒಂದು ಸಣ್ಣ ಬಾಕ್ಸಲ್ಲಿ ಒಂದು ಇದು ಬರುತ್ತಪ್ಪ ಅಂತಂದರೆ ಅದು ಟೈಮನ್ನು ಸೆಟ್ ಮಾಡ್ಕೊಳ್ಬೋದು. ಬಹಳ ಸಣ್ಣದಾಗಿದೆ. ಆ ಮಿಷನ್ನ ನೀವು ನೋಡಿದರೆ ಬಹಳ ಖುಷಿ ಪಡ್ತೀರಾ. ಯಾಕಪ್ಪ ಅಂತಂದರೆ ಬಹಳ ಸಣ್ಣದಾಗಿರುವಂತಹ ಮಿಷನ್ ಅದು. ಈ ಕಡೆ ನೋಡ್ತಾ ಇದ್ದೀವಿ ನಾವು LED ಕ್ಲಾಕ್, ಒಂದು ಬ್ಲೂ ಕಲರ್ ಡಬ್ಬಿ ಬಾಕ್ಸ್ ಓಪನ್ ಆಗ್ತಾ ಇದೆ. ಓಕೆ, ಬಹಳ ಗಟ್ಟಿ ಇದೆ ಪ್ಲಾಸ್ಟಿಕ್. ಓಕೆ, ಈಗ ಓಪನ್ ಆಗಿದೆ ನೋಡಿ. ನೀವು ನೋಡ್ತಾ ಇದ್ದೀರಾ ಆಪ್ಟಿಕಲ್ ಕಂಟ್ರೋಲರ್ ಲಿಕ್ವಿಡ್ ಕಂಟ್ರೋಲ್ ಡಿವೈಸ್ ಅಂತ. ಬಹಳ ಚೆನ್ನಾಗಿದೆ LED ಕ್ಲಾಕ್ ಇದು. ಓಕೆ, ಸಖತ್ತಾಗಿದೆ ನೋಡಲಿಕ್ಕೆ. ಈ ಕಡೆ 12 ಕೂಡ ಅಂತಿದೆ, ಈ ಕಡೆ 21:32 ಆಗಿದೆ ಟೈಮ್. ಓಪನ್ ಮಾಡೋಣ. ಇದನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಬರುವಂಥದ್ದು ಇದು ಸ್ಟಾರ್ಟಿಂಗಲ್ಲಿ ಒಂದು ಕ್ಲಾಕ್, LED ಡಿಜಿಟಲ್ ಕ್ಲಾಕ್ ನಮಗೆ ಕಾಣಿಸ್ತಾ ಇದೆ. ನೋಡಿದಕ್ಕೆ ಬ್ಲ್ಯಾಕ್ ಕಲರ್ ಇದಲ್ಲಿದೆ. ಓಪನ್ ಮಾಡೋಣ. ಓಕೆ, ಓಪನ್ ಆಗ್ತಾ ಇದೆ ನೋಡಿ. ಓಕೆ, ಇದೇನು ಮೇಲ್ಗಡೆ ಹೇಗೆ ಬಳಸೋ ವಿಧಾನವನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದೇನು ನಮ್ಗೆ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಈಗ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಯಾಕಂದರೆ ಬಟನ್ ಮೂಲಕ ಅಲ್ಲೆಲ್ಲ ತಿಳಿಸಿದ್ದಾರೆ. ಸರಿ, ಬಾಜು ಇಟ್ಟು ಇದನ್ನು ಈಗ ನಾವು ಕ್ಲಾಕನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಮೇಲ್ಗಡೆ LED ಕ್ಲಾಕ್ ಕಾಣಿಸ್ತಾ ಇದೆ. ಓಕೆ, ಹಿಂದ್ಗಡೆ ನಾವು ಉಲ್ಟಾ ಹಿಡಿದ್ವಿ ಅಂದ್ಕೊಳ್ತೇನೆ. ಸೀದಾ ಮಾಡಬೇಕಾ? ಸೀದಾ ಮಾಡ್ತಾ ಇದ್ದೀವಿ. ಓಕೆ, ಈಗ ಸೀದಾ ಆಗಿದೆ ನೋಡಿ. ಇಲ್ಲಿ ಟೈಮ್, ಇಯರ್, ಆಮೇಲೆ ಕ್ಲಾರಿಟಿ ಬರ್ತಾ ಇಲ್ಲ. ಈಗ ನೋಡೋಣ. ಓಕೆ, ಕ್ಲಾರಿಟಿ ಬರ್ತಿದೆಯೋ? ಕಾಣಿಸ್ತಾ ಇದೆ. ಮಿನಿಟ್ ಆ್ಯಂಡ್ ಡೇಟ್, ಅವರ್, ಮಂತ್, ಆಮೇಲೆ ಸೆನ್ಸರ್, ಆಮೇಲೆ ಒಂದು ಎಲ್ಲ ಇದೆ. ಸದ್ಯಕ್ಕೆ ಹೇಗೆ ಟೈಮ್ ಸೆಟ್ ಮಾಡಬೇಕು ಅದನ್ನು ತೋರಿಸ್ತಿದ್ವಿ. ಮತ್ತು ಬ್ಯಾಟ್ರಿಯನ್ನು ಹಾಕಿ ನಾವು ನೋಡೋಣ ಈಗ ಹೇಗೆ ಕಾಣಿಸುತ್ತೆ, ಹೇಗಿಲ್ಲ ಅನ್ನೋದನ್ನು. 3 ಬ್ಯಾಟ್ರಿ ಹಾಕಬೇಕು. ಮೇಲ್ಗಡೆ ಒಂದು, ಇಲ್ಲಿ 3 ಬ್ಯಾಟ್ರಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ, ಸೆಟಪ್ ಮಾಡಬೇಕಾಗುತ್ತೆ. ನನ್ನ ಕಡೆ ಆಲ್ರೆಡಿ 3 ಬ್ಯಾಟ್ರಿಗಳಿವೆ. ಹಾಕುವಂಥದ್ದು ವಿಧಾನ ತೋರಿಸ್ತೇವೆ. ಮೊದಲಿಗೆ ಮೇಲ್ಗಡೆ ಹೀಗೆ ಹಾಕಿ ಮೈನಸ್ ಇಂಟು ಪ್ಲಸ್ ಫಸ್ಟು. ನೆಕ್ಸ್ಟ್ ಬಂದುಬಿಟ್ಟು ಈ ಕಡೆ ಮೈನಸ್ ಇಂಟು ಪ್ಲಸ್, ಮೈನಸ್ ಇಂಟು ಪ್ಲಸ್, ಹೀಗೆ ಬ್ಯಾಟ್ರಿಯನ್ನು ಹಾಕಬೇಕಾಗುತ್ತೆ. 3 ಬ್ಯಾಟ್ರಿನ ಹಾಕಿದ ಕೂಡಲೇ ನಮಗೆ ನೋಡಿ ಲೈಟ್ ಸೆನ್ಸಿಬಿಲಿಟಿ ಲೈಟ್ ಆನ್ ಆಗಿದೆ. 12 ಗಂಟೆ ಆಗ್ತಾ ಇದೆ ಟೈಮ್. ನೀವು ನೋಡ್ತಾ ಇದ್ದೀರಿ, ಇದು ಬಹಳ ಚೆನ್ನಾಗಿದೆ. ಇದು ಬಂದುಬಿಟ್ಟು ಸೀಮ್ ಅಂತಂದರೆ ಟೆಂಪ್ರೇಚರ್ನ ತೋರಿಸುತ್ತೆ. ಇಲ್ಲಿ ಎಷ್ಟು ಟೆಂಪ್ರೇಚರ್ ಇದೆ ಎಲ್ಲೆಲ್ಲ ತೋರಿಸುತ್ತೆ. ಈ ಕಡೆ ನಮಗೆ ಅಲಾರಾಮ್ ಸೆಟ್ ಮಾಡೋದು ಹೇಗೆ ಅವೆಲ್ಲನ ಬಟನ್ ಕೂಡ ತೋರಿಸಿದ್ದಾರೆ. ಇದಿಷ್ಟೇ ಬಟನ್ನು. ಲೈಟ್ ಕೂಡ ಹತ್ತುತ್ತೆ. ಇದು ಮೇಲ್ಗಡೆ ಒಂದು ಬಾಟಮ್ ಕೊಟ್ಟಿದ್ದಾರೆ, ಅದು ನಮಗೆ ಮೊದಲಿಗೆ ಕಾಣಿಸೇ ಇಲ್ಲ. ಆ ಕಡೆ ಈ ಕಡೆ ನೋಡ್ತಾ ಇದ್ವಿ. ಮೇಲ್ಗಡೆ ಈಗ ನೋಡ್ತೇವೆ, ಗೊತ್ತಾಗುತ್ತೆ ಅವಾಗ ಲೈಟ್ ಇದೆ ಇದರಲ್ಲಿ ಅಂತಂದರೆ. ನಮಗೆ ಇಲ್ಲೇ ಗೊತ್ತೇ ಆಗಲಿಲ್ಲ ಈ ಕಡೆ ಇದೆಯೋ ಅಥವಾ ಲೈಟ್ ಈ ಕಡೆ ಇದೆಯೋ ಅಂತ. ಆದರೆ ಈಗ ಗೊತ್ತಾಗುತ್ತೆ ಲೈಟ್ ಅನ್ನೋದು ಮೇಲ್ಗಡೆ ಟಾಪಲ್ಲಿ ಲೈಟ್ ಅನ್ನೋದು ಇದೆ, ಸೆಟ್ ಮಾಡಿದ್ದಾರೆ. ಆ ಲೈಟ್ ಅನ್ನೋದು ಇದೆಯೋ ಇಲ್ಲ ಅಂತ ಅನ್ನೋದು ಈಗ ಗೊತ್ತಾಗುತ್ತೆ ನೋಡಿ. ಈಗ ನೋಡ್ತಾ ಇದ್ವಿ ಮೇಲ್ಗಡೆ ಟಾಪಲ್ಲಿ ಲೈಟ್ ಅನ್ನೋದು ಫಿಕ್ಸ್ ಮಾಡಿದ್ದಾರೆ ಇವರು. ಒಂದು ಬಟನ್ ಕೊಟ್ಟಿದ್ದಾರೆ ಟಾಪಲ್ಲಿ. ಆ ಟಾಪಲ್ಲಿರುವಂಥದ್ದು ಲೈಟ್. ಆಗ ಆ ಟಾಪಲ್ಲಿ ನಾವು ಟಚ್ ಮಾಡಿದ್ರೆ ಲೈಟ್ ಅನ್ನೋದು ಹತ್ತುತ್ತೆ. ಫ್ರೆಂಡ್ಸ್, ನೀವು ಇದನ್ನು ಸೆಲೆಕ್ಟ್ ಮಾಡಿ ತೊಗೊಳ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀವಿ. ಇದು ಸಖತ್ತಾಗಿ ಇಂಪ್ರೆಷನ್ ಆಗುತ್ತೆ ನಿಮಗೂ ಕೂಡ. ನೀವು ಇದನ್ನು ತಗೊಳ್ಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.